ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಬಿ ವ್ಲಾಗರ್ಸ್. ಎಲ್ಲರಿಗೆ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನಾವೀಗ ಫೋರಮಲ್ಲಿ ಇದ್ದೇವೆ, ಆದರೆ ಫೋರಮಲ್ಲಿ ಎಲ್ಲ ಆಯಿತಾ, ನಾವು ಟ್ರೈನಲ್ಲಿ ಬೇರೆ ಕಡೆ ಹೋಗ್ತಾ ಇದ್ದೇವೆ. ಬೇರೆ ಕಡೆ ಹೋಗಿ ಹೇಳ್ತೇವೆ ಎಲ್ಲಿ ಅಂತೇಳಿ. ಅದಕ್ಕೆ ಮುಂಚೆ ಒಂದು ಇಂಟ್ರೋ ಆಯಿತಾ, ಫೋರಮಲ್ಲಿ ಸಣ್ಣ ವ್ಯೂಸ್ ಎಲ್ಲ ತೋರಿಸ್ತೇವೆ. ವ್ಯೂ ನೋಡಿ ಬನ್ನಿ ವ್ಯೂ. ಮತ್ತು ನೆಕ್ಸ್ಟ್ ಟ್ರೈನಲ್ಲಿ ಹೋಗಿದೆ. ಟ್ರೈನ್ ಫ್ರೆಂಡ್ಸ್. ಹಾಗೆ ನಾವು ಮ್ಯಾಂಗ್ಳೂರು ಸೆಂಟ್ರಲಲ್ಲಿದ್ದೇವೆ ಆಯಿತಾ. ನಮ್ಮ ಬ್ಲಾಗಲ್ಲಿ ಫಸ್ಟ್ ಟೈಮು ಟ್ರೈನಲ್ಲಿ ಹೋಗ್ತಾ ಇದ್ದೇವೆ. ದೊಡ್ಡ ಜರ್ನಿ ಏನಲ್ಲ, ಸಣ್ಣ ಜರ್ನಿ. ಮಂಗಳೂರಿಂದ ಕಾಸರಗೋಡಿಗೆ ಒಂದು 3/4 ಗಂಟೆಯ ಜರ್ನಿ ಆಯಿತಾ. ಚೆನ್ನೈ ಮೇಲ್ ಅಂತ ಹೇಳುವ ರೈಲಲ್ಲಿ ಮಧ್ಯಾಹ್ನ 1:15ಗೆ ಮಂಗಳೂರು ಸೆಂಟ್ರಲಿಂದ ಹೊರಡುತ್ತದೆ. ನೆಕ್ಸ್ಟ್ ಅಪ್ಡೇಷನ್ ಹೇಗೆ ಅಂತೇಳಿ ಒಂದು ಸಣ್ಣ ಬ್ಲಾಗ್ ಮಾಡ್ತೇವೆ. ಒಟ್ಟಿಗೆ ಸುಮಂತ್ ಇದ್ದಾನೆ ಅಲ್ಲ. ಇಂಟ್ರೋ ನಾವು ಮಾಲಲ್ಲಿ ಇಟ್ಟಿದ್ದೇವೆ. ನೆಕ್ಸ್ಟ್ ಬಂದು ವಿಡಿಯೋ ಮಾಡಿ. ಫ್ರೆಂಡ್ಸ್, ಹಾಗೆ ನಾವು ಮ್ಯಾಂಗ್ಳೂರು ಸೆಂಟ್ರಲ್ ಸ್ಟೇಷನಲ್ಲಿದ್ದೇವೆ ಆಯಿತಾ. ನಮ್ಮ ಈಚೆ ಕಡೆ ಕಾಣ್ತದಲ್ಲ, ಇದುವೇ ನಮ್ಮ ಟ್ರೈನ್. 1:15ಗೆ ಹೊರಡುತ್ತದಂತೆ. ಮತ್ತೆ ಹೇಗೆ ಅಂತ ಗೊತ್ತಿಲ್ಲ. ಫಸ್ಟ್ ಕ್ಲಾಸು ಬಿ ಅಲ್ಲೇನೋ ಇರ್ತದೆ. ಫಸ್ಟ್ ಕ್ಲಾಸಲ್ಲಿ ಒಂದು ಸಣ್ಣ ಯಾತ್ರೆ ಆಯಿತು, ಮ್ಯಾಂಗ್ಳೂರು ಟು ಕಾಸರಗೋಡು. ಹಾಗೆ ಫಸ್ಟ್ ಟೈಮ್ ಟ್ರೈನ್ ವ್ಲಾಗ್ ಮಾಡ್ತಾ ಇದ್ದೇವೆ. ನಿಮ್ಮ ಸಪೋರ್ಟ್ ಬೇಕಾಯ್ತಾ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಲೈಕ್, ಸಬ್ಸ್ಕ್ರೈಬ್, ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಗೆ ಮಂಗಳೂರು ಸೆಂಟ್ರಲಲ್ಲಿ ಕೂತ್ಕೊಂಡಿದ್ದೇವೆ. ಸೆಂಟ್ರಲ್ ರೈಲ್ವೆ ಸ್ಟೇಷನಿನ ಕೆಲವೊಂದು ಸ್ಪೆಷಾಲಿಟಿಗಳು ಆಯಿತಾ. ಇದು ಮಂಗಳೂರಿನ ಹೊಸ ರೈಲ್ವೆ ಸ್ಟೇಷನ್ ಇದೆ. ಹಳೆ ರೈಲ್ವೆ ಸ್ಟೇಷನನ್ನು ನಾವು ಕಂಕನಾಡಿ ರೈಲ್ವೆ ಸ್ಟೇಷನ್ ಅಥವಾ ಜಂಕ್ಷನ್ ಅಂತ ಹೇಳ್ತಾರೆ. ಮತ್ತು ಸೆಂಟ್ರಲ್ ಅಂತ ಹೇಳಿದ್ರು 5 ರೈಲ್ವೆ ಸ್ಟೇಷನ್ ಉಂಟು. ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಅದರಲ್ಲಿ ಒಂದಾಯಿತು. ಇದು ನಮ್ಮ ಸದರ್ನ್ ಭಾಗದ ರೈಲ್ವೆ ಸೆಕ್ಷನಲ್ಲಿ ಬರ್ತದೆ. ಇದು ನಮಗೆ ಕೊಂಕಣ್ ರೈಲ್ವೆ ಸ್ಟೇಷನ್ ಮತ್ತು ಕೊಂಕಣ್ ಮತ್ತು ಸದರ್ನ್ ವೆಸ್ಟರ್ನ್ ರೈಲ್ವೇಸಿಗೆ ಇದನ್ನು ಜೋಡಿಸ್ತದೆ ಆಯಿತಾ. ನೆಕ್ಸ್ಟ್ ಮುಂಬೈಗೆ ಹೋಗಬೇಕು, ನಮ್ಮ ಹರಿಹರ ಫೋರ್ಟಿಗೆ ಹೋಗಬೇಕು. ಸೊ ಅದೆಲ್ಲ ತುಂಬ ಆಸೆ ಉಂಟು. ಅದನ್ನೆಲ್ಲ ಈ ರೀತಿಯಾಗಿ ಸಣ್ಣ ಇದರಲ್ಲಿ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಇದೆ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೊಂದು ಮುಂಚಿನ ವೀಡಿಯೋದಲ್ಲಿ ನಾವು ಪುಟ್ಟು ಐಸ್ ಕ್ರೀಮ್ ಟ್ರೈ ಮಾಡ್ತೇವೆ ಆಯಿತಾ. ಕಾಸರಗೋಡಿಗೆ ಹೋಗಿ ಪುಟ್ಟು ಐಸ್ ಕ್ರೀಮ್, ಅದು ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ಒಳ್ಳೆ ಟ್ರೆಂಡಿಂಗಲ್ಲಿ ಉಂಟು. ಸೊ ಅದನ್ನೊಂದು ಟ್ರೈ ಮಾಡುವ ಅಂತ ನಾನು ಮತ್ತು ಸುಮಂತ್ ಹೋಗಿ. ಸುಮಂತ್ ಅದರ ಟೇಸ್ಟಿಂಗ್ ನೋಡಿ ಹೇಗೆ ಅಂತ ಹೇಳ್ತಾರೆ. ಓಕೆ, ಟ್ರೈನ್ ಜರ್ನಿ ಸ್ಟಾರ್ಟ್ ಆಯಿತು. ಮ್ಯಾಂಗ್ಳೂರು ಸೆಂಟ್ರಲ್. ಎಸ್, ಮ್ಯಾಂಗ್ಳೂರು ಸೆಂಟ್ರಲಿಂದ ಸುಮಂತ್ ಬ್ರೋ ಇದ್ದಾನೆ ಈ ಸೈಡ್. ಈಗ ಸ್ಟಾರ್ಟ್ ಆದಷ್ಟೇ, ನೋಡಬೇಕಿತ್ತು ಹೀಗಾಗಿ. ಸ್ಟಾರ್ಟ್ ಆಗುವಾಗಲೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಅಂದರೆ ನಮ್ಮ ಮಂಗಳೂರು ರೈಲ್ವೆ ಪೊಲೀಸರ ಒಂದು ಚಾಕಚಕ್ಯತೆ ಅಂತ ನೋಡಿ ಎಂಥ ಸಂಗತಿ ಅಂತ ಸಹ ನಮಗೆ ಗೊತ್ತಾಗಲಿಲ್ಲ. ಒಬ್ಬ ಕೈದಿಯನ್ನು ಹಿಡ್ದದ್ದು ಒಳ್ಳೆ ಫಿಲ್ಮಲ್ಲೆಲ್ಲ ನೋಡುವಾಗ ಆಯ್ತಾಯ್ತಾ.
ಹೊಂಟಾವ ಅಂತ ಒಂದು ಬಿದ್ದೆಲ್ಲ ಇತ್ತು, ಎಂತ ಸಂಗತಿ ಅಂತ ನಮಗೆ ಸಿಗುತ್ತಿಲ್ಲ. ಭಯಂಕರ ಫಿಲ್ಮಲ್ಲೆಲ್ಲ ಹುಡುಕ್ತಾರಲ್ಲ ಹಾಗೆಲ್ಲ ಹುಡುಕಿ ಸಣ್ಣ ಇದು ಹೀರೋಯಿಸಮ್ ಎಲ್ಲ ಆಗಿತ್ತು. ವಾವ್, ಆ ಸೈಡಲ್ಲಿ ಒಂದು ಫ್ಯಾಕ್ಟ್ರಿ ಉಂಟು, ನಮ್ಮ ಪುಷ್ಪನ ಫ್ಯಾಕ್ಟ್ರಿ ಆಗ್ತದೆ. ಈ ಬ್ಯಾಗ್ ಹಾಕಿ ಅಂತ ನಾನು ಬಿದ್ದರು, ಬ್ಯಾಗ್ ಬಿಡುವ ಪೊಟ್ಟಾಶ ಶಾರ್ಟ್ ಬ್ಯಾಕ್ ಸೈಡ್ ಮೊಬೈಲ್ ಬಿದ್ದರೆ ನೀರಿಗೆ ಆಯ್ತಾ ನೋಡಿ. ಬರ್ತೀರಾ ಈ ಸೈಡ್ ಯಾರು ಸಕಲೇಶ್ಪುರ ರೂಟಲ್ಲಿ ಹೋಗುವಾಗ ಘಾಟ್ ಸೆಕ್ಷನ್ ನೋಡ್ಬೋದು, ಅದು ಸೂಪರ್ ಆಗಿ ಬರ್ತದೆ. ಕೊಂಕಣ್ ರೈಲ್ವೇಸಲ್ಲಿ ಬೇರೆ ರೀತಿ, ಗೋವಾದಲ್ಲಿ ಅದೇ ವೆಸ್ಟರ್ನ್ ರೈಲ್ ಮತ್ತು ದಕ್ಷಿಣ ರೈಲ್ವೆ ಅಂದರೆ ಮಂಗಳೂರು ರೀಜನ್ ನಾವು ಒಂದೊಂದು ರೈಲ್ವೆ ಸೆಕ್ಷನ್ಗೆ ಹೋಗುವಾಗ ನಮಗೆ ಒಂದೊಂದು ರೀತಿಯಲ್ಲಿ ಆಗ್ತದೆ. ಮ್ಯಾಂಗ್ಳೂರು ಸೆಂಟ್ರಲ್ಲಿ ಹೇಳಿದಾಗ ಪಾಲಕ್ಕಾಡ್ ಡಿವಿಷನ್ ಇದಕ್ಕೆ ಬರ್ತದೆ. ನೆಕ್ಸ್ಟ್ ಕೊಂಕಣ್ ರೈಲ್ವೆ ನಮ್ಮ ಗೋವಾದಲ್ಲೆಲ್ಲ ಬರ್ತದೆ. ಅದೇ ರೀತಿ ನಮ್ಮ ಇಡೀ ವರ್ಲ್ಡಲ್ಲೇ ನಮ್ಮ ಮುಂಬೈ ರೈಲ್ವೆ ಮೈನ್ ಹೈಲೈಟೆಡ್ ಪ್ಲೇಸ್ ಆಯಿತಾ. ಯಾಕಂದರೆ ಹೈಯೆಸ್ಟ್ ಜನ ಹೋಗೋದು, ಟ್ರಾವೆಲ್ ಮಾಡೋದು, ಟ್ರೈನ್ ಪಾಸ್ ಆಗೋದು ನಮ್ಮ ಮುಂಬೈ ರೈಲ್ವೇಸಲ್ಲೇ. ಅದೇ ರೀತಿ ಅಲ್ಲ ಸೆಕೆಂಡ್ ಇರೋದು ನಮ್ಮ ಇಂಡಿಯನ್ ರೈಲ್ವೆ. ಅದು ಸಹ ಅದು ನಮಗೆ ಹೇಳಲಿಕ್ಕೆ ಹೆಮ್ಮೆ ತರುವಂಥ ವಿಷಯ ಇಲ್ಲ. ನಾವು ಒಳಗೆ ನಿಂತು ಮಾಡ್ತಾ ಇದ್ದೇವೆ. ಚೆನ್ನೈ ಮೇಲ್ ಎಕ್ಸ್ಪ್ರೆಸ್ ಹೋಗ್ತಾ ಉಂಟಾಯ್ತಾ ನೋಡಿ. ಹಾಗೆ ಸುಮಂತ್ ಇಲ್ಲಿ ನಿಂತಿದ್ದಾರೆ. ನಾವು ಹಾಗೆ ಕಾಸರಗೋಡಿಗೆ ಮುಟ್ಟಿದ್ದೇವೆ ಆಯಿತಾ. ಸೊ ಸಣ್ಣ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ಗ್ರಹಿಸ್ತೇವೆ ಆಯಿತಾ. ನಾವು ಸಂಜೆ ಆದರೆ ಸಂಜೆ ಟ್ರೈನಲ್ಲೇ ಹೋಗ್ಬೋದು. ಸೊ ಅದರ ವೀಡಿಯೋಸ್ ಒಂದು ಮಾಡ್ತೇವೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋರಿಗೆಲ್ರಿಗೂ ಬೈ ಬೈ ಫ್ರೆಂಡ್ ಭಾಗ್ಯರಾಜ್ ಆ್ಯಂಡ್ ಸುಮನ್. ಇದು ಕಾಸರಗೋಡಿನ ರೈಲ್ವೆ ಸ್ಟೇಷನ್ ಆಯಿತಾ. ನೋಡಲಿಕ್ಕೆ ಮಂಗಳೂರು ಸೆಂಟ್ರಲ್ ಅಷ್ಟು ದೊಡ್ಡ ಇಲ್ಲದಿದ್ದರೂ ಸಣ್ಣದು ಒಂದು ಕುഞ്ഞി ಸ್ಟೇಷನ್.